ಭದ್ರಣ್ಣ ಏನಾಯ್ತು, ಯಾಕೆ ಇಮಿಡಿಯೇಟ್ ಆಗಿ ಹೊರಟ್ಬ ಅಂತ ಫೋನ್ ಮಾಡಿದ್ದು ನೀನು? ಅಮ್ಮ ಹುಷಾರಾಗಿದ್ದಾರೆ ತಾನೆ ದೊಡ್ಡಮ್ಮ? ಅಮ್ಮ ಮತ್ತೆ ಏನೋ ಹಠ ಮಾಡಿಲ್ಲ ಅಲ್ವಾ? ಯಾಕೆ ಯಾರು ಏನು ಮಾತಾಡ್ತಿಲ್ಲ ಹೇಳು ಭದ್ರಣ್ಣ, ಏನಾಯ್ತು? ಅದು ಸಂಗೀತ, ಯಾರೋ ಒಬ್ಬ ನಿಮ್ಮ ಅಪ್ಪನ ಅಪ್ಪನ ಕೊಲೆ ಮಾಡೋದಕ್ಕೆ ಬಂದಿದ್ದ. ಎಲ್ಲಿ ರಿಪೇರಿ ಮಾಡಕ್ಕಂತ ಬಂದು ಚಿಕ್ಕಪ್ಪನ ಕೊಲೆ ಮಾಡಕ್ಕೆ ಪ್ರಯತ್ನ ಪಟ್ಟ ಸಂಗೀತ. ಈಗಪ್ಪ ಭಯ ಪಡೋಂಥದ್ದು ಏನೂ ಇಲ್ಲ ಸಂಗೀತ, ಅದೇ ಟೈಮಿಗೆ ನಾನು ಬಂದೆ, ಆಗ್ಬೇಕಾಗಿಲ್ಲ ಅನ್ನೋದನ್ನ ತಡೆದೆ. ಅವ್ನು ಯಾರು, ಅವನು ಯಾಕೆ ಅಪ್ಪನ ಕೊಲ್ಲೋದಕ್ಕೆ ಬಂದಿದ್ದ? ಅದೇ ನನಗೂ ಅರ್ಥ ಆಗ್ತಿಲ್ಲ ಸಿತಾರ. ಅಪ್ಪನ ಕೊಲ್ಲೋಂಥ ವೈರಿಗಳಿದ್ದಾರ? ಯಾಕೆ ಹೀಗಾಗ್ತಿದೆ ಅಂತ ಗೊತ್ತಾಗ್ತಾನೆ ಇಲ್ಲ ಸಂಗೀತ. ನಿನ್ನ ತಂದೆನ ಕೊಲ್ಲೋದ್ರಿಂದ ಆ ಪಾಪಿಗಳಿಗಾಗೋ ಲಾಭನಾದರೂ ಏನು? ನಿನ್ನ ತಂದೆ ಯಾವತ್ತೂ ಯಾರಿಗೂ ಕೆಟ್ಟದನ್ನು ಬಯಸ್ತವರೇ ಅಲ್ಲ. ಅಂಥವ್ರ ಮೇಲೆ ಕೊಲೆ ಯತ್ನ ನಡೆದಿದೆ ಅಂದರೆ ಅಕ್ಕ ಯಾಕೆ ಹೀಗೆಲ್ಲ ಆಗ್ತಾ ಇದೆ? ನಂಗೆ ತುಂಬ ಭಯ ಆಗ್ತಾ ಇದೆ ಅಕ್ಕ. ಯಾರು ನಮ್ಮ ಮೇಲೆ ತುಂಬ ದೊಡ್ಡ ಪಿತೂರಣೆ ಮಾಡಿದ್ದಾರೆ ಅಂತ ಕಾಣುತ್ತೆ. ನಮ್ಮನ್ನೆಲ್ಲ ಏನೂ ಮಾಡಿಬಿಡ್ತಾರೆ ಅಕ್ಕ. ಸೀತು ಸೀತು ಧೈರ್ಯ ತನ್ಕೊ, ಏನೂ ಆಗೋದಿಲ್ಲ. ಅವನು ನಡೆಯಕ್ಕೆ ಟ್ರೈ ಮಾಡಿದೆ ಸಂಗೀತ, ಸ್ವಲ್ಪದ್ರಲ್ಲಿ ತಪ್ಪಿಸ್ಕೊಬಿಟ್ಟ. ಅವನೇನೋ ನನ್ನ ಕೈ ಸಿಕ್ಕಿದ್ರೆ ಪ್ರಾಣನೇ ತೆಗಿತಾ ಇದ್ದೆ. ಅವನ ನೀನು ಗುರ್ತು ಹಿಡಿತೀಯಾ? ಹೆಚ್ಚು ಕಡಿಮೆ ಅನುಭವಿಸ್ತವನೇ ಸಂಗೀತ. ಅವನು ಮಂಕಿ ಕೇಪ್ ಹಾಕಿದ್ದ, ಅದರಿಂದ ಅವನ ಗುರ್ತು ಹಿಡಿಯೋಕ್ಕಾಗಲಿಲ್ಲ. ಸಂಗೀತ ನಾನು ಅವನ ಗುರ್ತು ಹಿಡಿತೀನಿ. ಅವನು ಸಣ್ಣಕ್ಕಿದ್ದ, ಕನ್ನಡಕ ಹಾಕಿದ್ದ. ಅವನನ್ನು ಮತ್ತೆ ನೋಡಿದರೆ ನಾನು ಖಂಡಿತ ಗುರ್ತು ಹಿಡಿತೀನಿ. ಅಪ್ಪನ ಕೊಲೆ ಮಾಡುವಂಥ ವೈರಿಗಳು ಯಾರಿದ್ದಾರೆ ತೋಟಮ್ಮ? ಚಿಕ್ಕಪ್ಪ ಏನಾದರೂ ಯಾವ್ದಾದ್ರೂ ಹೊಸ ಬಿಸ್ನೆಸ್ ಕೈ ಹಾಕಿದ್ರೆ ಸಂಗೀತ? ಇಲ್ಲ ಭದ್ರಣ್ಣ, ಆ ಥರದ ಯಾವ ವ್ಯವಹಾರಗಳಿಗೂ ಅಪ್ಪ ಕೈ ಹಾಕಿರಲಿಲ್ಲ. ಅಕ್ಕ ಅಪ್ಪ ನಮಗೆ ತಿಳಿದೆ ಏನೋ ವ್ಯವಹಾರ ಮಾಡ್ತಾ ಇದ್ರು ಅಂತ ಕಾಣುತ್ತೆ. ನೀನು ಎಂಗೇಜ್ಮೆಂಟ್ ದಿನಾನೂ ಅಷ್ಟೇ ಅಪ್ಪ ಎಲ್ಲೋ ಹೊರಗಡೆ ಹೋಗಿದ್ರು. ಅಪ್ಪ ಯಾವತ್ತೂ ಆ ರೀತಿ ಎಲ್ಲ ಮನೇಲಿ ಫಂಕ್ಷನ್ ಇದ್ರೆ ಹೊರಗೆ ಹೋದವರೇ ಅಲ್ಲ. ಇದ್ರ ಹಿಂದೆ ಏನೋ ದೊಡ್ಡ ವಿಷಯ ಇದೆ ಅಂತ ಕಾಣುತ್ತೆ. ಖಂಡಿತ ಏನೋ ವಿಷಯ ಇದೆ ಅಕ್ಕ. ಹೌದು ಸಂಗೀತ, ಇನ್ನೂ ದೊಡ್ಡ ವಿಷಯನೇ ಇರಬೇಕು. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಯಾರು ಕೊಲೆ ಪ್ರಯತ್ನ ಮಾಡ್ತಾರೆ ಹೇಳು? ಸಂಗೀತ, ಕೊಲೆ ಮಾಡೋಕೆ ಬಂದ ವ್ಯಕ್ತಿಗೆ ನಿನ್ನ ಹೆಸರು ಕೂಡ ಗೊತ್ತು. ಏನು ನನ್ನ ಹೆಸರು ಗೊತ್ತಾ? ಹೌದು ಸಂಗೀತ, ಬೆಳಿಗ್ಗೆ ನೀನು ಪ್ಲಂಬರ್ಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಹೋದೆಲ್ಲ, ನೀನು ಹೋಗಿ ಒಂದು ನಿಮಿಷಕ್ಕೆಲ್ಲ ಬಂದು ಬೆಲ್ ಮಾಡ್ದ. ನಿಮ್ಮ ಮನೇಲಿ ನೀರು ಬರ್ತಾ ಇಲ್ವಂತೆ ಸಂಗೀತ ಅವ್ರು ಫೋನ್ ಮಾಡಿದ್ರು ಅಂತ ಹೇಳ್ದ. ಇದೇನಪ್ಪ ಇಷ್ಟು ಬೇಗ ಬಂದೆ ಅಂತ ಕೇಳಿದ್ದಕ್ಕೆ ಪಕ್ಕದ ಮನೆ ಟೆರೆಸ್ ಮೇಲೆ ಇದ್ದೆ ಮಾಂದ. ಅವನೇ ಮೇಲ್ಗಡೆ ಹೋಗಿ ನೀರು ಬರೋದನ್ನು ನಿಲ್ಲಿಸಿರ್ಬೇಕು ಸಂಗೀತ ಅಕ್ಕ. ಹೌದು ನಂದಿನಿ, ಇದು ಪ್ರೀ ಪ್ಲಾನ್ ಅಟೆಂಪ್ಟ್. ಆ ಕೊಲೆಗಾರನಿಗೆ ನಮ್ಮ ಮನೆ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅನ್ಸುತ್ತೆ. ಅದಕ್ಕೆ ನಾವಿಬ್ರು ಹೊರಗಡೆ ಹೋಗೋದನ್ನೇ ಕಾಯ್ಕೊಂಡಿದ್ದು ಆಮೇಲೆ ಮನೆ ಒಳಗಡೆ ಬಂದಿದ್ದಾನೆ. ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಅವರೇ ಎನ್ಕ್ವೈರಿ ಮಾಡ್ತಾರೆ. ಹೋಗಿದ್ ಕೆಲಸ ಏನಾಯ್ತು? ನಂದಕುಮಾರ್ ಕತೆನ ಮುಗಿಸ್ಬಿಟ್ಯಾ? ನಾನಿಷ್ಟು ತುಂಬಾ ಗಟ್ಟಿಯಾಗಿದೆ ಅಕ್ಕ, ಬದುಕೋಬಿಟ್ಟ. ಏನ್ ಹೇಳ್ತಾ ಇದೆಯೋ, ಇಷ್ಟೇ ಇಷ್ಟೇ ಇಷ್ಟರಲ್ಲೇ ಮಿಸ್ ಆಗ್ಬಿಟ್ಟ ಅಕ್ಕ. ಟೆನ್ಷನ್ ಮಾಡ್ಕೋಬೇಡ, ಅದೇನಾಯ್ತು ಅಂತ ನೆಟ್ಟಿಗೆ ಹೇಳು. ನಾನು
ಮಾಡ್ತೀರ ರಾಕಿ? ನೀನ್ ತಪ್ಪು ಮಾಡ್ಬಿಟ್ಟೆ ಕಣು. ಈ ಸ್ಕೆಚ್ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದಾಗಿತ್ತು. ಏನ್ ಮಾಡೋದಕ್ಕ? ಆ ಮನೆ ಹಾಳ ಭದ್ರ, ಅವನ್ ಮದ್ ಎಲ್ಲಾ ಕೆಲ್ಸನ ಹಾಳು ಮಾಡ್ಬಿಟ್ಟ. ಆ ಭದ್ರ ನಿನ್ನ ಕಂಡು ಹಿಡಿಯಲಿಲ್ಲ ತಾನೆ? ಗೆಟ್ಟ ಪೂತೀರ ವಿಚಿತ್ರವಾಗಿತ್ತು, ಅವನ್ನ ನನ್ನ ಕಂಡು ಹಿಡಿಯಕಾಗ್ಲಿಲ್ಲ. ಯೋಚನೆ ಮಾಡ್ಬೇಡಕ್ಕ. ನೆಕ್ಸ್ಟ್ ಟೈಮ್ ಅಂತೂ ಆ ನಂದಕುಮಾರ್ ನನ್ನ ಕೈಯಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಅಪ್ಪ ಮಹಾನುಭಾವ, ಮತ್ತೆ ಆ ಕೆಲ್ಸಕ್ಕೆ ನಿನ್ ಕೈ ಹಾಕೋದಕ್ಕೂ ಹೋಗ್ಬೇಡ. ಏನ್ ಹೇಳ್ತಿದ್ಯಾಕ? ಹೊಡಿಯೋದ್ ದೊಡ್ಡದಲ್ಲ ರಾಕಿ, ಹೊಡೆದ್ಮೇಲೆ ಬಚಾವ್ ಆಗೋದ್ ದೊಡ್ಡದು. ನೀನ್ ನಂದಕುಮಾರ್ನ ಹೊಡಿಯಕ್ ಹೋದ್ರೆ ಪೊಲೀಸ್ ಅವ್ರ ಕಣ್ಣು ನಿನ್ ಮೇಲೆ ಬೀಳುತ್ತೆ. ಸ್ವಲ್ಪ ದಿನ ಆ ಏರಿಯಾ ಕಡೆ ಹೋಗ್ಬೇಡ, ಮನೆಯಿಂದ ಆಚೆನೂ ಜಾಸ್ತಿ ಸುತ್ತಬೇಡ. ನಂದಕುಮಾರ್ ಮಕ್ಕಳು ಯಾರು ನಿನ್ನ ನೋಡ್ಲಿಲ್ಲ ತಾನೆ? ಇಲ್ಲಕ್ಕ, ಅವ್ರ ದೊಡ್ಡಮ್ಮ, ಅವ್ರ ಮಗಳು ಮತ್ತೆ ಭದ್ರ ಮೂವರ ಇದ್ದಿದ್ದು. ಸರಿ, ಸ್ವಲ್ಪ ದಿನ ಅವ್ರ ಯಾರ ಕಣ್ಗೂ ನೀನ್ ಬೀಳ್ಬಾರ್ದು. ಆಯ್ತಕ್ಕ. ಡಾಕ್ಟರ್ ಹೇಳಿರೋ ಪ್ರಕಾರ ನಂದಕುಮಾರ್ಗೆ ಅಷ್ಟು ಸುಲಭವಾಗಿ ನೆನಪಿನ ಶಕ್ತಿ ಬರಕ್ ಸಾಧ್ಯನೇ ಇಲ್ಲ. ಅಲ್ಲಿವರೆಗೂ ನಾವು ಸೇಫ್. ಈಗ ನಂದಕುಮಾರ್ ವಿಷಯನ್ ಬಿಟ್ಟು ಹಾಕಿ ಲೇಔಟ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ಸರಿ ಅಕ್ಕ. ಆ ನಂದಕುಮಾರನಿಗೆ ನಾನೇ ಒಳ್ಳೆ ಮುಹೂರ್ತ ನೋಡಿ ಆನಂದವಾಗಿ ಮೇಲ್ ಕಳಿಸ್ಕೊಡ್ತೀನಿ. ದೇವ್ರೇ, ನನ್ನ ಮೊಮ್ಮಗನ ವೈವಾಹಿಕ ಜೀವನ ಸುಖವಾಗಿ ಸಂತೋಷವಾಗಿರಲಿ ಅಂತ ಆಶೀರ್ವಾದ ಮಾಡಪ್ಪ. ಭಟ್ರೆ, ಇವತ್ತಿನಿಂದ ಮದುವೆ ಕೆಲಸ ಆರಂಭ ಆಯಿತು ಅಂತ ಇಟ್ಕೊಳ್ಳಿ. ಹೋಗಿ ಸುಮಿತ್ರ, ರಾಶಿ, ಸಂತೋಷ್ ಎಲ್ಲರನ್ನು ಬರಕ್ಕೆ ಹೇಳಿ. ಸರಿ ಅಮ್ಮರೆ. ಆಗಲೇ ಮದುವೆ ಸಂಭ್ರಮ ಶುರುವಾಗ್ಬಿಟ್ಟಿದೆ. ಕೊಟ್ರಪ್ಪ, ನಾನು ಸ್ವಲ್ಪ ಇನ್ವಿಟೇಷನ್ ಅರಿಶಿನ ಹಚ್ಚಿಬಿಡ್ತೀನಿ. ಬಿಗ್ ಇಂಡಸ್ಟ್ರಿಯಲಿಸ್ಟ್ ಜೈರಾಮ್ ಅವರು ಮನೇಲಿ ಈ ಕೆಲಸ ಎಲ್ಲ ಮಾಡ್ತಾರೆ ಅಂತ ಜನಕ್ಕೆ ಗೊತ್ತಾದ್ರೆ ಆಶ್ಚರ್ಯ ಪಡ್ತಾರೆ ಅಣ್ಣ. ಅದು ಹೊರಗಡೆ ಜನಕ್ಕೆ, ಆದ್ರೆ ಮನೇಲಿ ನಾನು ನಿಮ್ಮಲ್ಲೊಬ್ಬ. ಅದಕ್ಕೇನಂತೆ, ನಿನ್ ಮಗನ ಮದುವೆ ಇನ್ವಿಟೇಷನ್ಗೆ ಅರ್ಶಿನ ಹಚ್ಚೋದು ತುಂಬಾ ಒಳ್ಳೆ ಕೆಲಸ. ಹಚ್ಚು ಹಚ್ಚು. ಹಾಗೆ ಎತ್ತಿಡಿ, ನೀಟಾಗಿ ಬಿಟ್ರೆ ಕಡೆ ಅದು ಮಿಸ್ ಆಗಬಾರ್ದು. ಬರೆದಿರೋದಕ್ಕೆ ಕರೆಕ್ಟಾಗಿ ಕಳಿಸ್ಬೇಕು. ಸರಿಯಾಗಿ ಕ್ಲೋಸ್ ಮಾಡಿ ಬಿಟ್ರೆ ಎತ್ತಿಟ್ಕೊಳ್ಳಿ. ಇದನ್ನೆಲ್ಲ ತಗೊಳ್ಳಿ. ಡ್ಯಾಡಿ. ಓ, ಬಾರ ಸಂತೋಷ. ನಿಮ್ಮ ಹತ್ರ ಸ್ವಲ್ಪ ಮಾತಾಡೋದಿತ್ತು. ಮಾತಾಡೋ, ಎಲ್ಲರೂ ಮನೆಯವರೇ ತಾನೇ ಇರೋದಿಲ್ಲಿ. ಹಾಗಲ್ಲ ಡ್ಯಾಡಿ, ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡೋದಿತ್ತು. ಪರ್ಸನಲ್ ವಿಷಯ ಸಂತೋಷ, ಏನು ಇದು? ಏನ್ ಮಾಡ್ತಾ ಇದೀಯ? ಕಾಲಿಗೆ ಯಾಕೋ ಬೀಳ್ತಾ ಇದೀಯಾ? ಏನು ಡ್ಯಾಡಿ, ಯಾಕೆ ಓಡ್ತಾ ಇದೀಯಾ? ಏನಾಯ್ತು ಡ್ಯಾಡಿ? ಒಂದು ಚಿಕ್ಕ ತಪ್ಪು ಮಾಡೋಕ್ಕೂ ಹೆದರ್ತಾ ಇದ್ದ ನಿಮ್ಮ ಮಗ ನಿಮ್ಮ ಹತ್ರ ಒಂದು ವಿಷಯ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡಿದ್ದೀನಿ. ಏನ್ ತಪ್ಪದು? ಏನ್ ತಪ್ಪದು? ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಡ್ಯಾಡಿ.
ಬಿಟ್ಟು ಬದುಕು ಶಕ್ತಿ ನನಗಿಲ್ಲ ಡ್ಯಾಡಿ. ನಾವಿಬ್ರು ತುಂಬಾನೇ ಪ್ರೀತಿಸ್ತಾ ಇದ್ದೀವಿ. ಸಂತೋಷ, ಅದು ಪ್ರೀತಿ ಅಲ್ವೋ? ಅದನ್ನು ಇನ್ಫ್ಯಾಚುಯೇಷನ್ ಅಂತಾರೆ, ಒಂದು ರೀತಿ ಹುಚ್ಚು ವ್ಯಾಮೋಹ. ಈ ವಯಸ್ಸಿನಲ್ಲಿ ದಿಢೀರಂತ ಒಂದು ಹುಡುಗಿ ನೋಡಿದ ತಕ್ಷಣ ಹಾಗನ್ಸೋದು ಸಹಜ. ಇದು ದಿಢೀರಂತ ಹುಟ್ಟಿರೋ ಪ್ರೀತಿ ಅಲ್ಲ ಡ್ಯಾಡಿ, 4 ವರ್ಷಗಳ ಹಿಂದೆ ಹುಟ್ಟಿರೋ ಪ್ರೀತಿ. ಸಂತೋಷ್, ಪ್ರತಿಯೊಂದು ವಿಷಯನೂ ನನ್ನ ಹತ್ರ ಹೇಳ್ತಾ ಇದ್ದವನು, ಈ ವಿಷಯ ಯಾಕೆ ಮುಚ್ಚಿಟ್ಟೆ? ಈ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡಕ್ಕೆ ಬಂದಾಗೆಲ್ಲ ನನಗೆ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ ಡ್ಯಾಡಿ, ತುಂಬಾ ಭಯ ಆಗ್ತಾ ಇತ್ತು. ಈಗಿನ ಕಾಲ ಹುಡುಗಿರೋ ಕಣ ತುಂಬಾ ಫಾಸ್ಟ್ ಇರ್ತಾರೆ, ಹೈಫೈ ಜೀವನ ಇಷ್ಟಪಡೋರು. ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡಬೇಕು ಅಂತ ನಿನ್ನಂತ ಶ್ರೀಮಂತ ಹುಡುಗನ ಹುಡುಕಿ ಪ್ರೀತಿ ಪ್ರೇಮ ಅನ್ನೋ ಬಲೆಗೆ ಸಿಕ್ಕಿಸಿ ಮದುವೆಯನ್ನು ನಾಟಕ ಆಡ್ತಾರೆ. ಜೀವನದಲ್ಲಿ ತಾವು ಬಯಸಿದ್ದೆಲ್ಲ ಸಿಕ್ಕರೆ ನಿನ್ ಜೊತೆ ಸಂಸಾರ ಮಾಡ್ತಾರೆ, ಇಲ್ಲ ಅಂದ್ರೆ ಸ್ವಲ್ಪ ದಿವಸದಲ್ಲೇ ನಿನಗೆ ಡಿವೋರ್ಸ್ ಕೊಟ್ಟು ತಮ್ಮ ಲೈಫ್ ಅನ್ನ ತಾವು ಸೆಟ್ಲ್ ಮಾಡ್ಕೊಂಡ್ಬಿಡ್ತಾರೆ. ನಿನಗೆ ಇದೆಲ್ಲ ಅರ್ಥ ಆಗೋಲ್ಲ, ಮುಗ್ಧ ನೀನು. ನಾನು ದೊಡ್ಡ ಶ್ರೀಮಂತರ ಮನೆ ಹುಡುಗ ಅಂತ ಅವಳಿಗೆ ಗೊತ್ತಿರಲಿಲ್ಲ ಡ್ಯಾಡಿ. ಅವಳ ಪ್ರೀತಿನ ಪಡೆಯೋಕ್ಕೋಸ್ಕರ ನಾನು ಬಡವ್ರ ಮನೆ ಹುಡುಗ ಅಂತ ಅವಳ ಹತ್ರ ಸುಳ್ಳು ಹೇಳಿದ್ದೆ. ಅವಳು ಅದನ್ನೇ ನಂಬಿ ನನ್ನ ಪ್ರೀತಿಸಿದ್ಲು. ಅಂದ್ರೆ ನೀನು ನಿನ್ನ ಪ್ರೀತಿನ ನಿಜವಾದ ಪ್ರೀತಿ, ಪವಿತ್ರವಾದ ಪ್ರೀತಿ, ಪ್ರಾಮಾಣಿಕವಾದ ಪ್ರೀತಿ ಅಂತ ಹೇಳ್ತಾ ಇದೀಯ? ನಾನು ಹೇಳ್ತಾ ಇಲ್ಲ ಡ್ಯಾಡಿ, ಮಾಡ್ತಾ ಇದ್ದೀನಿ. ನಾನು ನನ್ನ ತಂಗಿ ಕೊಟ್ಟಿರೋ ಮಾತು ಮುಖ್ಯ, ಅವಳ ಮಗಳ ಜೀವನ ಮುಖ್ಯ. ರಾಶಿನ ನಿನ್ನನ್ನು ಕೊಟ್ಟು ಮದುವೆ ಮಾಡ್ತೀನಿ ಅನ್ನೋ ವಿಚಾರದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಹಾಗೆ ರಾಶಿ ಈ ಮನೆ ಸೊಸೆಯಾಗಿ ಬರ್ತಾಳೆ ಅನ್ನೋದು ಕೂಡ ಅಷ್ಟೇ ಖಚಿತ. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೆ. ನೀನು ಆ ಹುಡುಗಿನ ಮರ್ತುಬಿಡು. ಅವಳಿಗೆ ಹೇಳು, ನನಗೆ ನನ್ನ ತಂದೆ ಮುಖ್ಯ, ಅವ್ರ ಕನಸುಗಳು ಮುಖ್ಯ, ಅದನ್ನು ನಾನು ಈಡೇರಿಸ್ಬೇಕು ಅಂತ. ನಾವಿಬ್ರು ಒಳ್ಳೆ ಸ್ನೇಹಿತರಾಗಿರೋಣ ಅಂತ ಕನ್ವಿನ್ಸ್ ಮಾಡು. ನಿನಗೆ ಕಷ್ಟ ಆದರೆ ಅವಳ ಮನೆ ಕರ್ಕೊಂಬ, ನಾನು ಕನ್ವಿನ್ಸ್ ಮಾಡ್ತೀನಿ. ಅವಳಿಗೆ ಬೇಕಾದ ಸಹಾಯನೆಲ್ಲ ಮಾಡೋಣ, ಒಳ್ಳೆ ಭವಿಷ್ಯ ರೂಪಿಸೋಣ. ಹಿಂದೆ ನಡೆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತುಬಿಟ್ಟು ರಾಶಿಯನ್ ಮದುವೆಯಾಗಿ ಹೊಸ ಜೀವನ ಆರಂಭ ಮಾಡು. ರಾಶಿಯನ್ ಮದುವೆಯಾಗಿ ಹೊಸ ಜೀವನ ಆರಂಭ ಮಾಡು. ಬಾ. ಅದು ಸಾಧ್ಯ ಇಲ್ಲ ಡ್ಯಾಡಿ. ಯಾಕೆ ಸಾಧ್ಯ ಇಲ್ಲ? ನಾನು ಆಲ್ರೆಡಿ ಆ ಹುಡುಗಿ ಕುತ್ತಿಗೆಗೆ ತಾಳಿ ಕಟ್ಬಿಟ್ಟಿದ್ದೀನಿ ಡ್ಯಾಡಿ. ಇವತ್ತು ಎದೆಗೆ ಒದಿ ಅಂತ ಕೆಲಸ ಮಾಡ್ತಾ ಇದ್ದಾನೆ. ಅವನು ಮಾಡ್ತಾ ಇರೋ ತಪ್ಪು ಅಂತ ಅವನಿಗೆ ಅರ್ಥ ಮಾಡ್ಸಮ್ಮ. ಯಾವ್ದು ತಪ್ಪು ಯಾವ್ದು ಸರಿ ಅಂತ ನನಗೊಂದು ಅರ್ಥ ಆಗ್ತಾಯಿಲ್ಲ ಡ್ಯಾಡಿ. ಆದರೆ ಒಂದು ಮಾತ್ರ ಸತ್ಯ, ಈ ಮದುವೆ ಮಾತ್ರ ನಡೆಯೋದಿಲ್ಲ. ಬೇಡ ಬೇಡ, ನಿನ್ನ ತಂದೆ ಮನುಷ್ಯನಾಗಿರೋದಕ್ಕೆ ಬಿಡು, ಮೃಗ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಡ. ನನ್ನ ಕೊಂದ್ರು ಸರಿ ಡ್ಯಾಡಿ, ನಾನು ಮಾತ್ರ ಈ ಮದುವೆ ಆಗೋದಿಲ್ಲ. ಮತ್ತದೇ ಮಾತಾಡ್ತೀನಿ, ಮಾತು ಕೊಟ್ಟಾಗಿದೆ. ನಾನು ಆ ಹುಡುಗಿಗೆ ಮಾತು ಕೊಟ್ಟಾಗಿದೆ. ಸಂತು, ಅಣ್ಣನ ಮನಸ್ಸಿಗೆ ಯಾಕೋ ಇಷ್ಟೊಂದು ನೋವು ಕೊಡ್ತಿದ್ಯಾ? ಅಣ್ಣ ನಿನ್ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದಾರ ಕಣೋ. ಆದ್ರೂ ಅತ್ತೆ, ನಾ ಹುಡುಗಿನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ಮದುವೆನೂ ಆಗಿದ್ದೀನಿ. ನನಗೆ ಅವಳನ್ನ ಮರೆತು ಬದುಕೋ ಶಕ್ತಿ ಇಲ್ಲ, ಅವಳಿಗೂ ಅಷ್ಟೇ. ನನ್ನ ಮರೆತು ಬದುಕೋ ಶಕ್ತಿ ಇಲ್ಲ ಅತ್ತೆ. ಕೊಟ್ಟ ಮಾತನ್ನು ಉಳಿಸ್ಕೊಳಕ್ ಆಗದೆ ಇದ್ಮೇಲೆ ನಾನು ಬದುಕಿದ್ದು ಏನು ಪ್ರಯೋಜನನೋ? ನನಗೂ ಬದುಕೋ ಶಕ್ತಿ ಇರಲ್ಲ ಕಣೋ. ಪ್ರೀತಿನೇ ನನ್ನ ಸರ್ವಸ್ವ ಅಂತ ಹೋಗಿ ತನ್ನ ಜೀವನನೇ ಹಾಳು ಮಾಡ್ಕೊಂಡಿದ್ದಾಳೆ ನೋಡಲ್ಲಿ. ನಿನ್ನ ಜೀವನನೂ ಹಾಗಾಗಬಾರ್ದು.
ರಾಶಿನ್ ಮದುವೆ ಆಗ್ಲೇಬೇಕು. ಅದೊಂದ್ ಕೆಲಸ ಮಾತ್ರ ನನ್ನಿಂದ ಆಗಲ್ಲ ಡ್ಯಾಡಿ. ಬೇಡ ಕಣೋ, ಪ್ಲೀಸ್. ಈ ನಿನ್ನ ತಂದೆ ಮನಸ್ಸಿಗೆ ನೋವು ಕೊಡಬೇಡ. ಅದನ್ನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಕಣೋ. ಡ್ಯಾಡಿ, ಈ ಒಂದು ವಿಷಯದಲ್ಲಿ ನನಗೆ ಕ್ಷಮಿಸ್ಬಿಡಿ. ಅಂದ್ರೆ ನನ್ನ ಮಾತಿಗೆ ನನ್ನ ಮಗನ ಹತ್ರನೇ ಬೆಲೆ ಇಲ್ಲ ಅಂತಾಯ್ತು. ಇಷ್ಟು ವರ್ಷ ನಿನ್ನ ಮುದ್ದು ಮಾಡಿ ಬೆಳೆಸಿದ್ದಕ್ಕೆ ನೀನ್ ನನಗೆ ಕೊಡೋ ಮರ್ಯಾದೆ ಇದೆಯೇನೋ? ಸರಿ, ನಂದು ಒಂದು ಮಾತನ್ನ ಸ್ಪಷ್ಟವಾಗಿ ಕೇಳಿಸ್ಕೋ. ರಾಶಿ ಈ ಮನೆ ಸೊಸೆಯಾಗಿ ಬರಬೇಕು. ಅವಳು ಈ ಮನೆ ಸೊಸೆಯಾಗಿ ಬರಲ್ಲ ಅಂದ್ರೆ ನಿನಗೂ ಈ ಮನೆಯಲ್ಲಿ ಜಾಗ ಇರೋದಿಲ್ಲ. ಎಲ್ಲಿ ಹೋಗ್ತೀಯ? ಹೇಗೆ ಜೀವನ ಮಾಡ್ತೀಯ? ಎಲ್ಲೇ ಹೋದರೂ ಈ ಜಯರಾಮ್ ಮಗ ಅಂತಾನೆ ಬದುಕಬೇಕು ಹೊರತು ನಿನ್ನ ಸ್ವಂತ ಬಲದ ಮೇಲೆ ಬದುಕೋಕ್ಕಾಗೋದಿಲ್ಲ. ಸಂಪಾದನೆ ಹೇಗೋ ಮಾಡ್ತೀಯ? ಕೊನೆಯದಾಗಿ ಕೇಳ್ತಾ ಇದ್ದೀನಿ, ನೀನು ಈ ಮದುವೆಗೆ ಒಪ್ಕೋತೀಯೋ ಇಲ್ವೋ? ಇಲ್ಲ ಡ್ಯಾಡಿ. ನಿನಗೆ ಆ ಹುಡುಗಿ ಬೇಕೋ ನಾನು ಬೇಕೋ? ಹಾಗಲ್ಲ ಡ್ಯಾಡಿ. ನಿನಗೆ ಆ ಹುಡುಗಿ ಬೇಕೋ ಈ ತಂದೆ ಬೇಕೋ? ನನಗೆ ಆ ಹುಡುಗಿನೇ ಬೇಕು ಡ್ಯಾಡಿ. ನನಗೂ ಅವನಿಗೂ ಇನ್ಮೇಲೆ ಯಾವುದೇ ರೀತಿ ಸಂಬಂಧನೂ ಇಲ್ಲ. ಅವನು ಈ ಮನೆಯಲ್ಲಿರೋದು ಬೇಡ. ನನ್ನ ಪಾಲಿಗೆ ಇವತ್ತು ನನ್ನ ಮಗ ಸತ್ತು ಹೋದ. ಮಲ್ಕೊಂಡ್ರೆ ಕತ್ತೆಲ್ಲ ನೋವು ಬರುತ್ತಮ್ಮ. ಸರಿ ಜರ್ಗು. ಸ್ವಲ್ಪ ಆ ಕಡೆ ಹೋಗಮ್ಮ, ನೋಡು ಕತ್ ನೋವು ಬರಲ್ವಾ ಹೀಗೆ ಮಲಗಿದ್ರೆ. ಕುಡ್ಸು, ನೀ ಹತ್ರ ಸ್ವಲ್ಪ ಮಾತಾಡ್ಬೇಕು. ಮಾತಾಡ್ಬೇಕು ಅಂತ ಹೇಳ್ತಿಲ್ಲ ನಂದಿನಿ, ಸುಮ್ಮನೆ ನೆನ್ಪಿಟ್ಟಿಲ್ಲ, ಅದೇನು ಅಂತ ಹೇಳು. ಏನ್ ಮಾತಾಡೋದಕ್ಕೂ ನಂಗೆ ಧೈರ್ಯ ಬರ್ತಾ ಇಲ್ಲ ಸೀತಾರ. ಜೀವನದಲ್ಲಿ ಮೊದಲನೇ ಸಾರಿ ತುಂಬಾನೇ ಎದುರು ಬಿಟ್ಟಿದ್ದೀನಿ.
ಯಾಕೆ ನಂದಿನಿ, ಏನಾಯ್ತು? ಅದೇನು ಅಂತ ನನ್ನ ಹತ್ರ ಹೇಳು.